ರುದ್ರಕೋಪನ ನುಡಿಯ ಕೇಳುತ್ತ ರುದ್ರಕೋಪನ ನುಡಿಯ ಕೇಳುತ್ತ ತರುಣಿ ಮಣಿತ ಯೋಚಿಸುತ್ತಲಿ ರೊದ್ದೆ ಬೇಳಿದ ಕಥೆಯೊಳ್ ಬರುವ ಮಾತೃ ದೇಶವನಾಳ್ವ ರುದ್ರಕೋಪ ಇವನವುದು ರೊದ್ದೆ ಬೇಳಿದ ಕಥೆಯೊಳ್ ಬರುವ ಮಾತೃ ದೇಶವನಾಳ್ವ ರುದ್ರಕೋಪನು ಇವನವು ಮಾತೃ ದೇಶವನಾಳ್ವ ರುದ್ರಕೋಪ ರುದ್ರಕೋಪ ರುದ್ರಕೋಪನು ಇವನೆಂದು ಕಾಮಬಾಣದ ಗತಿಯ ತಾಂಗಳಲಾರದೆ ಬಳಲಿದಳು ಬಾಡಿದಳು ಕಾಮಬಾಣದ ಹತಿಯ ತಾಳಲಾರದೆ ಬಳಲಿದಳು ಬಾಡಿದಳು ಬಳಲಿದಳು ಬಾಡಿದಳು ರೊತ್ತೆ ಬೇಳಿದ ಕಥೆಯೊಳ್ ಬರುವ ಮಾತೃ ದೇಶವನಾಳ್ವ ರುದ್ರಕೋಪ ರುದ್ರಕೋಪ ರುದ್ರಕೋಪದ ಇವನವುದು ಮಕ್ಕಳಿಗೆಲ್ಲ ಕೈ ಕೊಟ್ಟು ಅಭ್ಯಾಸ ಇಲ್ಲ ಈಗ ಕೈಯಲ್ಲೋ ಕಳೆದ ಹೋಗ್ಬೇಕು ಅಂತ ಮನಸ್ಸಿದ್ದವರಿಗೆ ಕೊಯ್ಬೇಕು ಅಂತಿಲ್ಲ ಹೋಗುವುದೇ ಉದ್ದೇಶ ಹೋಗದೆ ಇದ್ರೆ ಮತ್ತೇನ್ ಮಾಡ್ಲಿಕ್ಕೂ ಆಗುತ್ತೆ ಅಗತ್ಯ ಇಲ್ಲ ಬರ್ಬೇಕಿದ್ರೆ ಏನ್ ಕೊಡಿಸ್ಕೊಡ್ತೇನೆ ಅಂತ ಕರ್ಕೊಂಡು ಬಂದದ್ದಲ್ಲ ಅಗತ್ಯ ಇಲ್ಲ ಅಂತ ಹೇಳಿದ್ನಲ್ಲ ಇವಳಿಗೆ ಒಬ್ಬಳಿಗೆ ಸಿಟ್ಟು ಬರುದಾ ಸಿಟ್ಟು ಬರುದೇ ಅಲ್ವಾ ಪ್ರಪಂಚದಲ್ಲಿ ಇವಳು ಒಬ್ಬಳೇ ಚಂದವಾ ನಾಳೆ ಮದುವೆ ಆಗ್ತೇನೆ ಅಂದ್ರೆ ಸಾಕು
ಮನೆ ಮುಂದೆ ಸಾಲಾಗಿ ನಿಲ್ತಾರೆ. ಗೊತ್ತಿಲ್ಲ ನುಡಿಸಿದ ನಾಗ ಲಲನೆಯನು. ಚಿತ್ರಾಕ್ಷಿ ಸಿಟ್ಟು ಬಂದು ಹಾಗೆ ಮಾಡಿದ್ದು, ನೀನೇನು ಮಾಡ್ತೀಯ ಅಂತ ನೋಡ್ಬೇಕು ಅಂತ. ನಾನು ಹಾಗೆ ಮಾಡಿದ್ದೆ, ಹೆದರುವಾಗತ್ತೇ ಇಲ್ವೇ ಇಲ್ಲ. ಆವತ್ತು ಮನಾಂತರದಲ್ಲಿ ನಿನ್ನನ್ನು ನೋಡಿ ನಿನ್ನ ರೂಪಾತಿಶಯಕ್ಕೆ ಮರುಳಾದವನ. ಆವತ್ತು ಮಾತಾಡುವ ಅವಕಾಶ ಸಿಗಲಿಲ್ಲವಾಗಿತ್ತು. ಸರಿ, ಇಲ್ಲಿಯವರೆಗೆ ಕರೆತಂದನಲ್ಲ, ನಿನ್ನ ಒಪ್ಪಿಗೆಯನ್ನು ನನಗೆ ಬೇಕು. ಜೊತೆಗೆ ನಿಮ್ಮ ಲೋಕದ ಪದ್ಧತಿ ಅಂತ ಗಾಂಧರ್ವ ರೀತಿಯ ವಿವಾಹ ಆಗೋಣ. ಮತ್ತೆ ಏನು ತೊಂದರೆ ಬರ್ತದೆ? ನಾನಿದ್ದೇನೆ ಬಂದ್ರೆ, ನಾನಿದ್ದೇನೆ. ಒಪ್ಪಿಗೆ ಉಂಟಲ್ಲ. ದಿನ ಯಾದವ ನೀವ ಯದು ಕುಲ ನಂದನ ಮಾಧವ ಮಧುಸೂದನ ಬಾರ. ಯಾದವ ನೀವ ಯದು ಕುಲ ನಂದನ ಯಾದವ ನೀವ ಯದು ಕುಲ ನಂದನ ಮಾಧವ ಮಧುಸೂದನ ಬಾರ. ಮಾಧವ ಮಧುಸೂದನ ಬಾರ. ಸೋದರ ಮಾವನ ಮಧುರಲಿ ಮಡುಯಿದ ನೀ ಬಾರೋ ಯಶೋದ ನಂದನ ನೀ ಬಾರೋ. ಯಾದವ ನೀ ಬಾ ಯದು ಕುಲ ನಂದನ ಮಾಧವ ಮಧುಸೂದನ ಬಾರೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ.